हाय वेलकम बैक टू माय चैनल एल्लरू हेगिदीरा ओके इवत्तिन वीडियो दल्ली फेशियल मनेयल्ले हेग माड्कोबहुदु अंत तोरिस्कोळ्ता इद्दीनि तड माडोदु बेड वीडियो शुरू माडोण अदक्किंत मुंचे यारेल्ल नन्न चैनल सब्सक्राइब माडलिल्ल ईगले होगि सब्सक्राइब माड्कोळ्ळि ओके इवत्तु नानु पार्लर रीतियल्लि मनेयल्ले हेगे फेशियल माड्कोबहुदु अंत तोरिस्कोळ्ता इद्दीनि इवत्तु नानु वैन फेशियल तोरिस्ता इद्दीनि हेग माड्बहुदु अंत मनेयल्ले फेशियल माड्कोळ्ळोदक्के एनेल्ल प्रोडक्ट्स बेकागुत्ते अंत नोडोण इदु बैंड हेड बैंड हेड बैंड हेयर्स फेशियल हेयर्स मुंदे बरतारल्ल सो स्मॉल स्मॉल हेयर्स बेबी हेयर्स अवॉइड मोदोस्कर हेड बैंड यूज इल्लंद्रे फेशियल फुल अदु डिस्टर्ब आगता इरुत्ते बेबी हेयर्स इदु फेशियल स्पंज फेशियल टिश्यू बरुत्ते फेशियल स्पंज बरुत्ते इदु बेकागुत्ते नेक्स्ट वैन फेशियल तक वैन फेशियल नानू यूज एफेक्ट हेगी अंत नोड़ वैन फेशियल गोल्ड गोल्ड फेशियल बरते फ्रूट फेशियल बरते बेको अदन तकबूद ईजी नार्मल शॉप्स मत ऑनलाइन वन टाइम यूज पैक अंत बट इतना टू टाइम्स थ्री टाइम्स यूज पैकल थ्री टाइम्स यूज पैकल टू टाइम्स यूज आगते ओके वीडियो स्टार्ट फेशियल मुंचे यू डी टैन पैक यूज याके ना तुम्हें बिजल ओडाड़ी टैन जास्ती आगे मत डस्टे स्किन यू टैन पैक यूज फेशियल स्टार्ट फेशियल ग्लो बरते मत एफेक्ट तुम चेना बरते टैन टैन मेले फेशियल अस्टोंद एफेक्ट बरोदिल्ल नानु यावागलू रागा डी टैन पैक यूज तुम चेन्नागिदे ननगे एफेक्टिव अन्निस्तु फेशियल अल्लदेनु वीकली वन्स डी टैन पैक यूज तुम चेन्नागिदे इदु यूज नोडि पार्लर्स वैन फेशियल 1300 इंद 1500 वर्गू चार्ज मारतारे वैन फेशियल किट ननगे ओनली 150 रुपीस गे सिक्किदे इदु नानु ऑनलाइन अल्लि पर्चेस माडिद्दु सो ओके स्टार्ट मा इदु नोडोण इदरल्लि एनेनु इदे क्लेन्सर स्क्रब जेल क्रीम मास्क मत्ते सीरम इदे एल्ला फेशियल किटल्लू इष्टोंदु स्टेप्स इरोदिल्ल क्लेन्सर स्क्रब मत्ते क्रीम मास्क इष्टे इरुत्ते सो इदरल्लि सीरम मत्ते जेल एक्स्ट्रा कोट्टिद्दारे यूज माडि नोडोण एफेक्ट हेगिरुत्ते अंत फस्ट डी टैन पैक हाकोबेकु डी टैन पैक हाकोळ्ळक्के मुंचे इदु हेयर नै फुल बेबी हेयर्स मेले तेगेदुबिट्टु क्लीन आगि तर हाकोबेकागुत्ते इदागाग रिमूव आगता इरुत्ते बट हाक्ता इरबेकु ओंदु बौल अल्लि नीरु इट्कोंडिद्दीनि इदु आग्ले हेळिदंगे फेशियल स्पंज देनिक्के यूस आगुत्ते अंत इदु फस्ट नम्म फेस एल्ल नेक बैक साइड नेक डीप नेक मत हैंड्स एल्लानू माड्कोबहुदु इदरल्ली राग डी टैन पैक हाकोण डी टैन पैक हाकद्रे आगले हेळिदंगे ग्लोनेस बरुत्ते मत्ते ईग माडिरो फेशियल एफेक्ट चेन्नागि बरुत्ते नावु यावदो ओंदु पैक हाकोबेकाद्रूनु अपवर्ड्स हाकोबेकु नोडि इतर हिंगे डाउनवर्ड्स हाकोबेडि अपवर्ड्स हाकोबेकु
ನೀವು ನಾರ್ಮಲಿ ಫೇಶಿಯಲ್ ಅಲ್ಲದೆ ಇದ್ರೂ ಟು ಟೈಮ್ಸ್ ಈ ಡಿ ಟೆನ್ ಪ್ಯಾಕ್ ಇದೆ ಅಂತೆಲ್ಲ ಯಾವ್ದು ಬೇಕಾದ್ರೂ ನೀವು ಯೂಸ್ ಮಾಡ್ಬೋದು. ಡಿ ಟೆನ್ ಪ್ಯಾಕ್ ಹಾಕಿದ್ರೆ ಸ್ಕಿನ್ ಚೆನ್ನಾಗಿರುತ್ತೆ, ಟ್ಯಾನ್ ರಿಮೂವ್ ಆಗುತ್ತೆ. ಅದಕ್ಕೆ 5 ಮಿನಿಟ್ಸ್ ಬಿಡಬೇಕು, 5 to 10 ಮಿನಿಟ್ಸ್ ಆದರೂ ಅಟ್ಲೀಸ್ಟ್ ಬಿಡಬೇಕು. ಆಮೇಲೆ ಕ್ಲೀನ್ ಮಾಡಿ ಆಮೇಲೆ ಫೇಶಿಯಲ್ ಆಯಿತು. ಟ್ಯಾನ್ ಪ್ಯಾಕ್ ರಿಮೂವ್ ಮಾಡೋಣ. ಟ್ಯಾನ್ ಪ್ಯಾಕ್ ಹಾಗೆ ಡೈರೆಕ್ಟ್ ರಿಮೂವ್ ಮಾಡಬಾರ್ದು. ಈ ಥರ ವಾಟರಲ್ಲಿ ಡಿಪ್ ಮಾಡಿಕೊಂಡು ಫುಲ್ ಕೈ ಯೂಸ್ ಮಾಡಬಾರ್ದು, ಜಸ್ಟ್ ಈ ಫಿಂಗರ್ಸ್ ಮಾತ್ರ ಯೂಸ್ ಮಾಡಬೇಕು. ಬರೀ ಫೇಸ್ ಅಲ್ಲ, ನೆಕ್ಕೆಲ್ಲ ಹಾಕ್ಕೊಳ್ಳಿ. ನಾನು ವಿಡಿಯೋ ಮಾಡ್ತಾ ಇರೋದ್ರಿಂದ ನನಗೆ ಫೇಸ್ ನೆಕ್ಕೆಲ್ಲ ತೋರ್ಸೋಕ್ಕಾಗೋದಿಲ್ಲ, ನೆಕ್ಕೆಲ್ಲ ಹಾಕ್ಕೊಳ್ಳೋಕ್ಕಾಗೋದಿಲ್ಲ. ನೆಕ್ಕು ಹಾಕ್ಬೋದು, ನಿಮಗೆ ಟೈಮ್ ಇದ್ದರೆ ನೀವು ಹ್ಯಾಂಡ್ಸ್ಗೆಲ್ಲ ಹಾಕ್ಕೋಬೋದು. ಬರೀ ಲೇಡೀಸ್ ಅಲ್ಲ, ಜೆಂಟ್ಸ್ ಕೂಡ ಯೂಸ್ ಮಾಡ್ಬೋದು. ಡಿ ಟೈಮ್ ಪ್ಯಾಕ್ ಆಗಲಿ, ಫೇಶಿಯಲ್ ಆಗಲಿ, ತುಂಬ ಜನ ಶೈ ಆಗುತ್ತೆ ಎಲ್ಲರಿಗೂ. ಕೆಲವರು ಪಾರ್ಲರ್ಗೆಲ್ಲ ಹೋಗೋದೇ ಇಲ್ಲ, ಅಂಥವ್ರು ಮನೆಯಲ್ಲೇ ಯೂಸ್ ಮಾಡ್ಕೋಬೋದು. ಬ್ಯಾಚುಲರ್ಸ್ ಇವ್ರಿಗಂತೂ ತುಂಬ ಯೂಸ್ಫುಲ್ ವಿಡಿಯೋ ಅಂತ ಅನ್ಸುತ್ತೆ ಇದು. ನೋಡಿ, ಆಲ್ಮೋಸ್ಟ್ ಟ್ಯಾನ್ ಎಲ್ಲ ರಿಮೂವ್ ಆಗಿದೆ. 5 to 10 ಮಿನಿಟ್ಸ್ ಆದರೂ ಬಿಟ್ಟರೆ ಇದು ಸ್ವಲ್ಪ ಇನ್ನೂ ಚೆನ್ನಾಗಿರುತ್ತೆ. ಫೇಶಿಯಲ್ ಸ್ಟಾರ್ಟ್ ಮಾಡೋಣ. ಈ ಬೌಲಲ್ಲಿರೋ ವಾಟರ್ ಆಗಾಗ ಚೇಂಜ್ ಮಾಡ್ತಾ ಇರಬೇಕಾಗುತ್ತೆ. ವೈನ್ ಫೇಶಿಯಲ್ ನಾನು ಫಸ್ಟ್ ಟೈಮ್ ಯೂಸ್ ಮಾಡ್ತಾ ಇರೋದು, ಎಫೆಕ್ಟಿವ್ ಹೇಗಿರುತ್ತೆ ನನಗೂ ಗೊತ್ತಿಲ್ಲ, ನೋಡೋಣ. ಕ್ಲೆನ್ಸರ್ ಸ್ವಲ್ಪ ವಿಡಿಯೋ ಲೆಂತಿ ಆಗ್ಬೋದು, ಫಾಸ್ಟ್ ಆಗಿ ಮಾಡ್ತೀನಿ. ನೋಡಿ, ಈ ತರ ಜಾಸ್ತಿ ಫಿಂಗರ್ಸ್ ಯೂಸ್ ಮಾಡ್ಬೇಕಾಗುತ್ತೆ. ಫಿಂಗರ್ಸ್ ಮತ್ತೆ ಈ ಪೋರ್ಷನ್ ಇದೆ ಅಲ್ಲ, ಇದು ಫುಲ್ ಹ್ಯಾಂಡ್ ಮಾಡಿ ಫುಲ್ ಎಲ್ಲ ರಬ್ ಮಾಡ್ಕೋಬೇಡಿ, ಜಸ್ಟ್ ಫಿಂಗರ್ಸ್ ಅಲ್ಲೇ ಜಾಸ್ತಿ ಯೂಸ್ ಮಾಡಿ. ಫೇಶಿಯಲ್ ಮಾಡ್ಕೊಳ್ಳೋದ್ರಿಂದ ಟೈಮು ಸೇವ್ ಆಗುತ್ತೆ, ಮನಿನೂ ಸೇವ್ ಆಗುತ್ತೆ. ಸೊ ಪಾರ್ಲರ್ಗೆ ಹೋಗಿ ಕಾಯ್ಬೇಕಾಗುತ್ತೆ, ಟೈಮ್ ಎಲ್ಲ ವೇಸ್ಟ್. ಮನೆಯಲ್ಲಿ ಡೀಪಾಗಿ ಎಷ್ಟು ಟೈಮ್ ಬೇಕಾದ್ರೂ ಕೊಟ್ಕೊಂಡು ನೀವು ಮಾಡ್ಕೋಬಹುದು. ನೀವು ಮಾಡ್ಬೇಕಾದ್ರೆ ಈ ನೆಕ್ಕೆಲ್ಲ ಮಾಡ್ಕೊಳ್ಳಿ, ಬ್ಯಾಕ್ ಸೈಡ್ ಮಾಡ್ಕೊಳ್ಳಿ, ಮತ್ತೆ ಕಿವಿ ಎಲ್ಲ ಮಾಡ್ಬೇಕಾಗುತ್ತೆ. ನಿಮ್ಗೇನಾದ್ರೂ ಬೇಕು ಅಂತಂದ್ರೆ ಈ ಫೇಶಿಯಲ್ ಇದರಲ್ಲಿ ಕೈಗೆಲ್ಲ ಆಗುವಷ್ಟು ಸಾಕಾಗುತ್ತೆ, 2 ಟೈಮ್ಸ್ ಯೂಸ್ ಮಾಡ್ಬೋದು ಒಂದು ಪ್ಯಾಕ್. ಸೊ ಹ್ಯಾಂಡ್ಸ್ ಎಲ್ಲ ನೀವು ಮಾಡ್ಕೋಬೋದು. ಸೊ ನಾನು ವಿಡಿಯೋ ಮಾಡ್ತಾ ಇರೋದ್ರಿಂದ ನಾನು ತೋರ್ಸೋಕ್ಕಾಗೋದಿಲ್ಲ, ಜಸ್ಟ್ ಫೇಸಿಗೆ ಮಾತ್ರ ಅಪ್ಲೈ ಮಾಡ್ತೀನಿ. ಕ್ಲೆನ್ಸಿಂಗ್ ಅಟ್ಲೀಸ್ಟ್ 3 to 4 ಮಿನಿಟ್ಸ್ ಆದರೂ ಮಾಡಬೇಕು. ಅಂಡರ್ ಐಸ್ ಹೀಗೆ ಮಾಡಬೇಕು, ಮತ್ತೆ ಇಲ್ಲಿ ಮಾಡಬೇಕು, ರೌಂಡ್ ಸರ್ಕಲ್ ಮಾಡಬೇಕು, ಮತ್ತೆ ಇಲ್ಲಿ ಮಾಡ್ಕೋಬೇಕು.
ಜಾಸ್ತಿ ವಾಟರ್ ಆಗಾಗ ಚೇಂಜ್ ಮಾಡ್ಕೊತಾ ಇರಿ. ನೆಕ್ಸ್ಟ್ ವಿಡಿಯೋಸಲ್ಲಿ ನಿಮಗೆ ಪಾರ್ಲರಲ್ಲೇ ಮಾಡೋ ರೀತಿ ವ್ಯಾಕ್ಸ್ ಮ್ಯಾನಿಕ್ಯೂರ್ ಪೆಡಿಕ್ಯೂರ್ ಎಲ್ಲ ಹೇಗೆ ಮಾಡೋದು ಅಂತ ಹೇಳ್ಕೊಡ್ತೀನಿ. ಮನೆಯಲ್ಲೇ ನೀವೆಲ್ಲ ಮಾಡ್ಬೋದು, ಪಾರ್ಲರ್ ಹೋಗ್ತೇನೆ ನೀವು ಪಾರ್ಲರಲ್ಲಿ ಏನೆಲ್ಲ ಮಾಡ್ಬೋದು ಅದೆಲ್ಲ ನಾನು ತೋರಿಸ್ಕೊಡ್ತೀನಿ ನಿಮಗೆ. ವ್ಯಾಕ್ಸ್ ಮಾಡೋದು ಹೇಗೆ ಅಂತ ಹೇಳ್ಕೊಡ್ತೀನಿ, ಪಾರ್ಲರಲ್ಲಿ ಹೆಂಗೆ ವ್ಯಾಕ್ಸ್ ಮಾಡ್ತಾರಲ್ಲ ಅದೇ ರೀತಿ ವ್ಯಾಕ್ಸ್ನ ಮನೆಯಲ್ಲಿ ಹೆಂಗೆ ಮಾಡ್ಕೋಬೋದು ಅಂತಲೂ ಕ್ಲೀನಾಗಿ ಫುಲ್ ಎಲ್ಲ ರಿಮೂವ್ ಮಾಡ್ಕೋಬೇಕು. ನೆಕ್ಸ್ಟ್ ನೋಡಿ ಇದರಲ್ಲಿ ಇನ್ನೂ ಎಷ್ಟೊಂದು ಉಳಿದಿದೆ, ತುಂಬ ಉಳಿದಿದೆ. ನೆಕ್ಗೆ ಮತ್ತು ಹ್ಯಾಂಡ್ಸ್ಗೆಲ್ಲ ಯೂಸ್ ಮಾಡ್ಬೋದು, ಇಲ್ಲ ಬೇಡ ಅಂದರೆ ನೀವು ನೆಕ್ಸ್ಟ್ ಟೈಮ್ ಬೇಕಾದರೂ ಇದು ಹಾಗೆ ಎತ್ತಿಟ್ಕೊಂಡು ಯೂಸ್ ಮಾಡ್ಕೋಬೋದು. ಹಾಳೇನು ಆಗೋದಿಲ್ಲ, ಹಾಳಾಗೋದಿಲ್ಲ. ನೆಕ್ಸ್ಟ್ ಸ್ಕ್ರಬ್. ಆಲ್ಮೋಸ್ಟ್ ಎಲ್ಲ ಪ್ಯಾಕ್ಸಲ್ಲೂ ಸ್ಟೆಪ್ ವೈಸ್ ಕೊಟ್ಟಿರ್ತಾರೆ ನಿಮಗೆ, ಸ್ಟೆಪ್ ಒನ್ ಸ್ಟೆಪ್ ಟು ಸ್ಟೆಪ್ ತ್ರೀ ಅಂತ ನಂಬರ್ಸ್ ಹಾಕಿರ್ತಾರೆ, ಇಲ್ಲ ಸ್ಟೆಪ್ ಒನ್ ಸ್ಟೆಪ್ ಟು ಅಂತಾದರೂ ಹಾಕಿರ್ತಾರೆ. ನಿಮ್ಗೆ ಏನಾದರೂ ಗೊತ್ತಾಗಲಿಲ್ಲ ಅಂದರೆ ಫಸ್ಟು ಕ್ಲೆನ್ಸರು, ಸ್ಕ್ರಬ್ಬು, ಮಸಾಜ್, ನೆಕ್ಸ್ಟು ಮಾಸ್ಕ್, ಇಷ್ಟೇ ಸ್ಟೆಪ್ಸ್ ಬರೋದು ಆಲ್ಮೋಸ್ಟ್ ಬೇಸಿಕಲ್ಲಿ. ಇಲ್ಲ ಅಂದರೆ ಕೆಲವೊಂದು ಪ್ಯಾಕ್ಸಲ್ಲಿ ಎಕ್ಸ್ಟ್ರಾ ನೋಡಿ, ಇದರಲ್ಲಿ ಜೆಲ್ ಎಕ್ಸ್ಟ್ರಾ ಕೊಟ್ಟಿದ್ದಾರೆ ಮತ್ತು ಸೀರಮ್ ಎಕ್ಸ್ಟ್ರಾ ಕೊಟ್ಟಿದ್ದಾರೆ, ಸ್ಟೆಪ್ ವೈಸ್ ಆಲ್ಮೋಸ್ಟ್ ಕೊಟ್ಬಿಟ್ಟಿದ್ದಾರೆ ಇದರಲ್ಲಿ. ಸೊ ವರಿ ಮಾಡ್ಕೊಳ್ಳೋಂಥದ್ದೇನು ಇಲ್ಲ. ಪಿಂಕ್ ಕಲರ್ ಅಲ್ಲೇ ಇದೆ, ವೈನ್ ಕಲರ್ ನೋಡಿ, ಆಲ್ಮೋಸ್ಟ್ ತುಂಬಾನೇ ಇದೆ, ಸಾಕಾಗುತ್ತೆ ನೋಡಿ, ತುಂಬಾ ಇದೆ, ಇನ್ನೂ ಉಳಿದಿದೆ ಇದರಲ್ಲಿ ಸ್ಕ್ರಬ್ ಇದು. ಫಸ್ಟ್ ಫುಲ್ ಫೇಸ್ ಅಪ್ಲೈ ಮಾಡ್ಕೊಂಡ್ವಿ, ಅಪ್ಲೈ ಮಾಡಿಬಿಟ್ಟು ನಮ್ಮ ಸ್ಕ್ರಬ್ ಮಾಡ್ಕೊಬೇಕು. ಜಾಸ್ತಿನೇ ಆಯ್ತು ನೋಡಿ, ಸ್ಕ್ರಬ್ ಫಿಂಗರ್ಸ್ ಮತ್ತು ಈ ಪೋರ್ಷನ್ ಯೂಸ್ ಮಾಡಿ ಸ್ಕ್ರಬ್ಗೆ. ಈ ಪೋರ್ಷನ್ ಸ್ಕ್ರಬ್ ಸ್ವಲ್ಪ ಡೀಪಾಗಿ ಮಾಡ್ಕೋಬೇಕಾಗುತ್ತೆ. ಸ್ಕ್ರಬ್ 3-4 ಮಿನಿಟ್ಸ್ ಸಾಕು ಅಷ್ಟೆ, 3-4 ಮಿನಿಟ್ಸ್ ಸ್ಕ್ರಬ್ ಮಾಡಿದ್ರೆ ಸಾಕು. ಸ್ಕ್ರಬ್ ಏನಂದ್ರೆ ಪೋರ್ಸ್ ಎಲ್ಲ ಓಪನ್ ಆಗುತ್ತೆ, ಒಳಗಡೆ ಇರೋ ಡಸ್ಟ್ ಎಲ್ಲ ರಿಮೂವ್ ಆಗುತ್ತೆ ಸ್ಕ್ರಬ್ ಅಲ್ಲಿ. ಸೊ ಸ್ಕ್ರಬ್ ಸ್ವಲ್ಪ ಡೀಪಾಗಿ ಮಾಡ್ಕೋಬೇಕಾಗುತ್ತೆ. ಸೊ ಓಪನ್ ಪೋರ್ಸ್ ಎಲ್ಲ ನಿಮಗೆ ಮಾಸ್ಕ್ ಹಾಕಿದಾಗ ಅದು ಕವರ್ ಆಗುತ್ತೆ. ಸ್ಕ್ರಬ್ ಮಾಡಬೇಕಾದ್ರೆ ಯೂಸ್ ಆಗುತ್ತೆ. ಸೊ ಆಫ್ ಸ್ಕ್ರಬ್ ಮಾಡ್ತಾ ಇರಬೇಕಾದ್ರೆ ಸ್ಟೀಮರ್ ಆನ್ ಮಾಡ್ಕೊಂಡ್ಬಿಡಿ. ಒಂದು 2-3 ಮಿನಿಟ್ಸ್ ಹಾಗೆ ಸ್ಕ್ರಬ್ ಮಾಡಬೇಕು, ಆಮೇಲೆ ಮತ್ತೆ ಒಂದು 2 ಮಿನಿಟ್ಸ್ ವಿತ್ ಸ್ಟೀಮಲ್ಲಿ ಸ್ಕ್ರಬ್ ಮಾಡಬೇಕು. ಸೊ ವಿತ್ ಸ್ಟೀಮಲ್ಲಿ ಸ್ಕ್ರಬ್ ಮಾಡಿದಾಗ ಓಪನ್ ಪೋರ್ಸ್ ಎಲ್ಲ ಓಪನ್ ಆಗುತ್ತೆ, ಡಸ್ಟ್ ಎಲ್ಲ ಆಚೆ ಬರುತ್ತೆ.
ನನಗೆ ಆಕ್ಚುಲಿ ಸ್ವಲ್ಪ ಹೈಟ್ ಆಯಿತು, ಸ್ವಲ್ಪ ಡೌನ್ ಇದ್ದಿದ್ರೆ ಹಾಗೆ ಸ್ಕ್ರಬ್ ಮಾಡಿಕೊಂಡು ಸ್ಟೀಮ್ ತೊಗೋಬೇಕಾಗಿತ್ತು. ನನಗೆ ಸ್ಕ್ರಬ್ ಮಾಡೋಕ್ಕೆ ಸ್ವಲ್ಪ ಕಷ್ಟ ಆಗ್ತಾ ಇದೆ ಇದರಲ್ಲಿ. ಪಾರ್ಲರ್ ಅಲ್ಲಿ ಗೊತ್ತಾ ಫ್ರೆಂಡ್ಸ್, ನಿಮಗೆ ಈ ಕ್ರೀಮ್ ಜೆಲ್ ಮಸಾಜ್ ಸ್ಕ್ರಬ್ಗಿಂತ ನೀರೇ ಜಾಸ್ತಿ ಯೂಸ್ ಮಾಡಿಬಿಡ್ತಾರೆ. ಸ್ವಲ್ಪ ಸ್ವಲ್ಪ ಕ್ರೀಮ್ ಜೆಲ್ ಹಾಕಿಬಿಟ್ಟು ನೀರು ಹಾಕಿ ಚೆನ್ನಾಗಿ ಹಿಂಗೆ ಉಜ್ಜಿಬಿಡ್ತಾರೆ. ಅಂದರೆ ಸ್ಟೆಪ್ ಬೈ ಸ್ಟೆಪ್ ಚೆನ್ನಾಗಿ ಮಾಡ್ತಾರೆ, ಡೀಪ್ ಮಾಡ್ತಾರೆ, ಬಟ್ ಅಷ್ಟೊಂದು ಅವರು ಜಾಸ್ತಿ ಜೆಲ್ ಕ್ರೀಮ್ ಎಲ್ಲ ಯೂಸ್ ಮಾಡೋದಿಲ್ಲ, ಸ್ವಲ್ಪ ಸ್ವಲ್ಪನೇ ಯೂಸ್ ಮಾಡ್ತಾರೆ. ನಮಗೆ ನೋಡಿ, ಪ್ಯಾಕಲ್ಲಿ ಎಷ್ಟು ಬಂದಿದೆ ನಾವು ಎಷ್ಟು ಬೇಕಾದರೂ ಯೂಸ್ ಮಾಡ್ಕೋಬೋದು. ಒನ್ ಟೈಮ್ಗು ಯೂಸ್ ಮಾಡ್ಕೋಬೋದು, ಟೂ ಟೈಮ್ಗೂ ಯೂಸ್ ಮಾಡ್ಕೋಬೋದು. ಕ್ಲೀನಾಗೆಲ್ಲ ತೆಗೆದ್ಬಿಡಿ, ರಿಮೂವ್ ಮಾಡಬೇಕು, ರಿಮೂವ್ ಮಾಡಿಬಿಡಿ. ನಿಮಗೆ ಸಡನ್ ಆಗಿ ಏನಾದರೂ ಫಂಕ್ಷನ್ಸ್, ಬರ್ಡೇ ಪಾರ್ಟೀಸ್, ಹಬ್ಬ ಎಲ್ಲಾದರೂ ಹೊರಗಡೆ ಹೋಗಬೇಕು ಅಂದರೆ ನೀವು ಪಾರ್ಲರ್ಗೆ ಹೋಗೋದಕ್ಕೆ ಟೈಮ್ ಇಲ್ಲ ಅಂದರೆ ನೀವು ಮನೆಯಲ್ಲೇ ಮಾಡ್ಕೋಬೋದು. ಯಾವ ಟೈಮಲ್ಲಿ ನಿಮಗೆ ಟೈಮ್ ಸಿಗುತ್ತೋ ಮನೆಯಲ್ಲೇ ಫೇಶಿಯಲ್ ಮಾಡ್ಕೋಬೋದು. ಎಷ್ಟೋ ಜನಕ್ಕೆ ಪಾರ್ಲರ್ಗೆ ಹೋಗೋಕ್ಕೆ ಟೈಮ್ ಸಿಗೋದಿಲ್ಲ, ಎಷ್ಟೋ ಸ್ವಲ್ಪ ಸ್ಟೀಮ್ ತೊಗೋಬೇಕಾಗುತ್ತೆ. ಕೆಲವ್ರಿಗೆ ವೈಟ್ ಹೆಡ್ಸ್, ಬ್ಲ್ಯಾಕ್ ಹೆಡ್ಸ್ ಎಲ್ಲ ತುಂಬ ಇರುತ್ತೆ, ಅಂಥವ್ರು ಸ್ಟೀಮ್ ತೊಗೊಂಡು, ಸ್ಟೀಮ್ ತೊಗೊಂಡು ಆದಮೇಲೆ ಇಲ್ಲಿ ಮತ್ತು ಇಲ್ಲಿ ವೈಟ್ ಹೆಡ್ಸ್, ಬ್ಲ್ಯಾಕ್ ಹೆಡ್ಸ್ ಇರುತ್ತೆ, ಅದು ವೈಟ್ ಹೆಡ್ ಬ್ಲ್ಯಾಕ್ ಹೆಡ್ಸ್ ರಿಮೂವ್ ಮಾಡಬೇಕಾಗುತ್ತೆ. ಸೊ ನಂದು ಟೂಲ್ ಕಳೆದೋಗ್ಬಿಟ್ಟಿದೆ, ಹುಡುಗ್ದೆ ತುಂಬ ಸಿಗಲಿಲ್ಲ. ನೆಕ್ಸ್ಟ್ ಟೈಮ್ ವೈಟ್ ಹೆಡ್ ಬ್ಲ್ಯಾಕ್ ಹೆಡ್ಸ್ ಎಲ್ಲ ರಿಮೂವ್ ಮಾಡೋದು ಹೇಗೆ ಅಂತ ನಾನು ತೋರಿಸ್ತೀನಿ. ಅದು ಕ್ಲೀನಪ್ಪಲ್ಲಿ ಬರುತ್ತೆ, ಕ್ಲೀನಪ್ ತೋರಿಸ್ಬೇಕು. ಕ್ಲೀನಪ್ ವಿಡಿಯೋ ಮಾಡಬೇಕಾದ್ರೆ ನಾನು ತೋರಿಸ್ತೀನಿ ವೈಟ್ ಹೆಡ್ ಬ್ಲ್ಯಾಕ್ ಹೆಡ್ಸ್ ಎಲ್ಲ ಹೇಗೆ ರಿಮೂವ್ ಮಾಡ್ತಾರೆ. ಸೊ ಫೇಶಿಯಲ್ ಟೈಮಲ್ಲೂ ಅಷ್ಟೇ, ಸ್ಕ್ರಬ್ ಆದಮೇಲೆ ಸ್ಟೀಮ್ ತೊಗೊಂಡು, ಸ್ಟೀಮ್ ತೊಗೋತಾ ಇದ್ದಂಗೆ ಇಲ್ಲೆಲ್ಲ ವೈಟ್ ಹೆಡ್ಸ್, ಬ್ಲ್ಯಾಕ್ ಹೆಡ್ಸ್ ಎಲ್ಲ ರಿಮೂವ್ ಮಾಡ್ಕೋಬೇಕು. ನನಗೇನು ವೈಟ್ ಹೆಡ್ಸ್, ಬ್ಲ್ಯಾಕ್ ಹೆಡ್ಸ್ ಎಲ್ಲ ಏನೂ ಇಲ್ಲ. ಸೊ ನೆಕ್ಸ್ಟ್ ಟೈಮ್ ನಾನು ಅದು ವಿಡಿಯೋದಲ್ಲಿ ತೋರಿಸ್ತೀನಿ. ನೆಕ್ಸ್ಟ್ ಸ್ಟೆಪ್ ಜೆಲ್ ಕೊಟ್ಟಿದ್ದಾರೆ, ಇದು ಇದರಲ್ಲಿ ಎಕ್ಸ್ಟ್ರಾ ಆ್ಯಡ್ ಮಾಡಿರೋದು. ಜೆಲ್ಲಲ್ಲಿ ನೋಡೋಣ, ಮಸಾಜ್ ಕ್ರೀಮ್ ಬರುತ್ತೆ, ಮಸಾಜ್ ಜೆಲ್ಲು ಬರುತ್ತೆ. ಇದರಲ್ಲಿ ಜೆಲ್ಲು ಕೊಟ್ಟಿದ್ದಾರೆ, ಕ್ರೀಮು ಕೊಟ್ಟಿದ್ದಾರೆ. ಹಾ, ಎಲ್ಲ ಪಿಂಕಿ ಪಿಂಕಿ ಇದೆ, ವೈನ್ ತುಂಬ ಸಾಕಷ್ಟಿದೆ, ಇನ್ನೂ ಉಳಿದಿದೆ ಇದರಲ್ಲಿ, ಇನ್ನೂ ಒನ್ ಟೈಮ್ ಟು ಒನ್ ಟೈಮ್ ಯೂಸ್ ಮಾಡ್ಬೋದು.
ಇದರಿಂದ ಸ್ಕಿನ್ ಎಲ್ಲ ತುಂಬಾ ಸಾಫ್ಟ್ ಆಗುತ್ತೆ ಈ ವಿಡಿಯೋದಲ್ಲಿ ನಿಮ್ಗೆ ಏನಾದರೂ ಡೌಟ್ಸ್ ಇದ್ರೆ ಕಾಮೆಂಟ್ಸ್ ಮಾಡ್ಬೋದು, ನಾನು ರಿಪ್ಲೈ ಮಾಡ್ತೀನಿ. ಬೇರೆ ಯಾವುದಾದ್ರೂ ವಿಡಿಯೋ ಬೇಕು ಅಂದ್ರೂ ರಿಕ್ವೆಸ್ಟ್ ಕೇಳಿ, ನಾನು ಮಾಡ್ಕೊಡ್ತೀನಿ. ಸಾಕು ಜನರು ತುಂಬಾ ಗಲೀಜಾಗಿತ್ತು, ನೀರು ಚೇಂಜ್ ಮಾಡಿದ್ದೀನಿ. ಆಗಾಗ ನೀರು ಚೇಂಜ್ ಮಾಡ್ಕೊಂಬಿಡಿ. ನೆಕ್ಸ್ಟ್ ಕ್ರೀಮ್, ಮಸಾಜ್ ಕ್ರೀಮ್ ಇದು. ಮಸಾಜ್ ಅಲ್ಲಿ ಸ್ವಲ್ಪ ಸ್ಟೆಪ್ಸ್ ಫಾಲೋ ಮಾಡಬೇಕಾಗುತ್ತೆ. ಆಯಿತು, ತುಂಬಾನೇ ಜಾಸ್ತಿ ಇದೆ. ನೆಕ್ಕಗೆಲ್ಲ ಯೂಸ್ ಮಾಡಿದ್ರೆ ಸಾಕಾಗುತ್ತೆ, ಯೂಸ್ ಮಾಡೋಕ್ಕಾಗೋದಿಲ್ಲ. ಯಾರೆಲ್ಲ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡದೆ ನೋಡ್ಕೋತಾ ಇದ್ದೀರಾ, ಪ್ಲೀಸ್ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಡಿ. ನೆಕ್ಸ್ಟ್ ನಾನು ಅಪ್ಲೋಡ್ ಮಾಡೋ ವಿಡಿಯೋಸ್, ಮಸಾಜ್ ಅಲ್ಲಿ ಸ್ವಲ್ಪ ಸ್ಟೆಪ್ಸ್ ಫಾಲೋ ಮಾಡಬೇಕಾಗುತ್ತೆ. ಜಸ್ಟ್ ಆಗಲೇ ನಾವು ಸ್ಕ್ರಬ್ ಮತ್ತೆ ಕ್ಲೆನ್ಸಿಂಗ್ ಎಲ್ಲ ಯೂಸ್ ಮಾಡೋದಲ್ಲ, ಆ ಥರ ಯೂಸ್ ಮಾಡೋಂಗಿಲ್ಲ. ಮಸಾಜ್ಗೆ ಬೇರೆ ಸ್ಟೆಪ್ಸ್ ಇದೆ, ಮಸಾಜ್ಗೆ ಸ್ವಲ್ಪ ಟೈಮ್ ತಗೊಳುತ್ತೆ. ಬೇಬಿ ಹೇರ್ಸ್ ಎಲ್ಲ ಆಗ್ಲೇ ರಿಮೂವ್ ಆಗ್ಬಿಟ್ಟಿದೆ ನೋಡಿ, ಆಚೆ ಬಂದಿದೆ ಎಲ್ಲ. ಹಾಕ್ಬೇಕಿತ್ತು ಮಸಾಜ್ ಕ್ರೀಮ್ ಆಗ್ಲಿ ಮಸಾಜ್ ಜೆಲ್ ಆಗ್ಲಿ, ನಮ್ಗೆ 5 ಮಿನಿಟ್ಸ್ ಆದ್ರೂ ಮಾಡಿ ಎಲ್ಲ ಅಪ್ವರ್ಡ್ಸ್ ಮಾಡ್ಕೋಬೇಕಾಗುತ್ತೆ ನೋಡಿ. ಅಪ್ವರ್ಡ್ಸ್, ಡೌನ್ವರ್ಡ್ಸ್ ಮಾಡಬೇಡಿ. ಮಸಾಜ್ ಎಲ್ಲ ಅಪ್ವರ್ಡ್ಸ್ ಮಾಡ್ಕೋಬೇಕು. ಸೊ ನೆಕ್ ಎಲ್ಲ ಮಾಡಬೇಕಾದ್ರೆ ಹೀಗೆ ಮಾಡ್ಕೊಳ್ಳಿ.
ಇದು ಮಸಾಜ್ ಸ್ವಲ್ಪ ಪ್ರೆಷರ್ ಕೊಟ್ಟು ಹಾಕಬೇಕಾಗುತ್ತೆ ಪ್ರೆಷರ್ ಕೊಡಬೇಕು ಸಾಕು 5-6 ಮಿನಿಟ್ಸ್ ನಿಮಗೆ ಎಷ್ಟೊತ್ತು ರಿಲ್ಯಾಕ್ಸ್ ಅನ್ಸುತ್ತೆ ಅಷ್ಟೊತ್ತವರೆಗೂ ನೀವು ಮಸಾಜ್ ಮಾಡ್ಕೋಬಹುದು ಮಸಾಜ್ ಮಾಡಿದ್ಮೇಲೆ ರಿಮೂವ್ ಮಾಡಬಾರದು ನೆಕ್ಸ್ಟ್ ಪ್ಯಾಕ್ ಮಸಾಜ್ ಮಾಡಿದ್ಮೇಲೆ ವಾಟರ್ ಇಂದ ರಿಮೂವ್ ಮಾಡಬಾರದು ಪ್ಯಾಕ್ ಹಾಕಬೇಕು ಡೈರೆಕ್ಟ್ ಕೈಯಲ್ಲಾದ್ರೂ ಹಾಕ್ಬೋದು ಫಿಂಗರ್ಸ್ ಯೂಸ್ ಮಾಡಿನೂ ಹಾಕ್ಬೋದು ಬ್ರಷ್ ಅಲ್ಲಾದ್ರೂ ಹಾಕ್ಬೋದು ನೋಡಿ ನೀವು ಯಾವುದೇ ಪ್ಯಾಕ್ ಯೂಸ್ ಮಾಡಬೇಕಾದ್ರೂ ಅಪ್ವರ್ಡ್ಸ್ ಹಾಕ್ಬೇಕು ಆ ಗಮ್ಮ ಅಂತ ಇದೆ ನೆಕ್ಕಗೆಲ್ಲ ಅಪ್ಲೈ ಮಾಡ್ಕೋಬೇಕು
ಕಂಪ್ಲೀಟ್ ಡ್ರೈ ಆಗಬೇಕು, ಫುಲ್ ಡ್ರೈ ಆಗಬೇಕು. ನಾವು ಮುಟ್ಟಿದ ತಕ್ಷಣ ಮತ್ತೆ ನಮ್ಮ ಕೈಗೆ ಅಂಟ್ಕೋಬಾರ್ದು, ಅಷ್ಟು ಫುಲ್ ಡ್ರೈ ಆಗಬೇಕು. ಸ್ಕಿನ್ ಟೈಟ್ ಆಗಬೇಕು, ನಮಗೆ ಟೈಟ್ ಅಂತ ಫೀಲ್ ಆಗಬೇಕು. ಸೊ ಸ್ಕಿನ್ ಟೈಟ್ ಆಗುತ್ತೆ, ನಾವು ಮಸಾಜ್ ಮಾಡಿರ್ತೀವಿ ಮತ್ತು ಅದಕ್ಕೆ ಮುಂಚೆ ಸ್ಕ್ರಬ್ ಎಲ್ಲ ಹಾಕಿರ್ತೀವಲ್ಲ, ಸೊ ಸ್ಕ್ರಬ್ ಎಲ್ಲ ಯೂಸ್ ಮಾಡಿದಾಗ ಪೋರ್ಸ್ ಎಲ್ಲ ಓಪನ್ ಆಗಿರುತ್ತೆ. ಸೊ ಮಸಾಜ್ ಎಲ್ಲ ಕೊಟ್ಟಾಗ ಪೋರ್ಸ್ ಓಪನ್ ಆಗಿರುತ್ತೆ. ಆ ಪೋರ್ಸ್ ಓಪನ್ ಆಗಿರೋದು ಈ ಮಾಸ್ಕಿಂದನೇ ಕ್ಲೋಸ್ ಆಗೋದು, ಟೈಟ್ ಆಗೋದು. ಸೊ ಮಾಸ್ಕ್ ಎಷ್ಟೊತ್ತು ನೀವು ಡ್ರೈ ಮಾಡ್ತಿರೋ, ಎಷ್ಟೊತ್ತು ನೀವು ಟೈಟ್ ಅಂತ ಅನ್ಸೋವರೆಗೂ ಫೀಲ್ ಆಗೋವರೆಗೂ ನೀವು ಬಿಟ್ಟಿರ್ತೀರೋ, ಆಗ ನಿಮಗೆ ಓಪನ್ ಪೋರ್ಸ್ ಎಲ್ಲ ಕ್ಲೋಸ್ ಆಗುತ್ತೆ ನಿಮಗೆ. ಸೊ ಈ ಪ್ಯಾಕಿಂದನೇ ತುಂಬ ಎಫೆಕ್ಟಿವ್ ಸ್ಕಿನ್ಗೆ. ಸೊ ಆಲ್ಮೋಸ್ಟ್ ನಿಮ್ಗೆ ಎಷ್ಟೊತ್ತಾಗುತ್ತೋ ಅಷ್ಟೊತ್ತು ಡ್ರೈ ಮಾಡ್ಕೊಬೇಕು. ಸೊ ನಾನು ಆಲ್ಮೋಸ್ಟ್ ಒಂದು 10-15 minutes ಆದರೂ ಬಿಡ್ತೀನಿ ಡ್ರೈ ಆಗಿ. 15 minutes ಆಯಿತು, ಡ್ರೈ ಆಗಿದೆ ನೋಡಿ, ಅಂಟ್ತಾ ಇಲ್ಲ. ಈ ಥರ ಎಲ್ಲ ಮಾಡಿದಾಗ ಅಂಟಬಾರ್ದು ಕೈಗೆ. ಸೊ ಫುಲ್ ಡ್ರೈ ಆಗಿದೆ, ನಾನು ರಿಮೂವ್ ಮಾಡ್ತೀನಿ. ರಿಮೂವ್ ಮಾಡಬೇಕಾದ್ರೆ ಡೈರೆಕ್ಟ್ ಹಾಗೆ ರಿಮೂವ್ ಮಾಡಬೇಡಿ, ಮತ್ತು ವಾಟರಲ್ಲಿ ವಾಟರ್ ಚೇಂಜ್ ಮಾಡ್ಕೊಂಬಿಡಿ. ವಾಟರಲ್ಲಿ ಡಿಪ್ ಮಾಡಿಕೊಂಡು ಫಿಂಗರ್ಸಲ್ಲಿ ಈ ಥರ ರಬ್ ಮಾಡಬೇಕು. ಸ್ವಲ್ಪ ಡ್ರೈ ಆಗಿರೋದ್ರಿಂದ ಟೈಮ್ ತಗೊಳುತ್ತೆ. ಫುಲ್ ಡ್ರೈ ಮಾಡಿರ್ತೀವಲ್ಲ, ಸ್ವಲ್ಪ ಟೈಟ್ ಆಗಿಬಿಟ್ಟಿರುತ್ತೆ, ಸ್ವಲ್ಪ ಟೈಮ್ ತಗೊಳುತ್ತೆ ಇದು. ಸೊ ಕ್ಲೀನಾಗಿ ರಬ್ ಮಾಡ್ಕೋಬೇಕು. ಚೆನ್ನಾಗಿ ಕಾಣ್ತಾ ಇದ್ದೀನಾ, ಹೇಗಿದ್ದೀನಿ ನಾನು? ಫುಲ್ ಪ್ಯಾಕ್ ರಿಮೂವ್ ಆಗಿದೆ, ಸ್ವಲ್ಪ ಈಗಲೇ ಗ್ಲೋ ಬಂದಿರೋ ಹಾಗಿದೆ ನೋಡಿ. ನನ್ನ ಫಸ್ಟ್ ವಿಡಿಯೋ ಸ್ಟಾರ್ಟ್ ಮಾಡಿದಾಗ ಮತ್ತು ವಿಡಿಯೋ ಎಂಡ್ ಮಾಡಬೇಕಾದ್ರೆ ಸ್ಕಿನ್ ಹೇಗಿದೆ ಅಂತ ನೀವೇ ಅಬ್ಸರ್ವ್ ಮಾಡ್ಬೋದು. ಸೊ ಈ ಗ್ಲೋ ಬರೋದಕ್ಕೆ ಇನ್ನೂ 2 days ಬೇಕಾಗುತ್ತೆ, ಇವತ್ತು ಇಲ್ಲ ನಾಳೆ ಬರುತ್ತೆ. ನಾಳೆ ನಿಮಗೆ ಇನ್ನೂ ಆ ಎಫೆಕ್ಟಿವ್ ನಾಳೆ ಗೊತ್ತಾಗುತ್ತೆ, ನಾಳೆ ಕಾಣಿಸುತ್ತೆ. ಸೊ ನೆಕ್ಸ್ಟ್ ಲಾಸ್ಟ್ ಸ್ಟೆಪ್ ಸೀರಮ್ ಕೊಟ್ಟಿದ್ದಾರೆ, ಸೀರಮ್ ಹಾಕೋಣ.
ಸೊ ನೋಡಿ, ನೀವೇ ಫೇಸ್ ನೋಡಿ ಈಗ ಇಷ್ಟು ಗ್ಲೋ ಬಂದಿದೆ ಅಂದ್ಬಿಟ್ಟು. ಸೊ ನಾಳೆ ಇನ್ನೂ ಸ್ವಲ್ಪ ಎಫೆಕ್ಟಿವ್ ಗೊತ್ತಾಗುತ್ತೆ. ನೆಕ್ಸ್ಟ್ ವಿಡಿಯೋದಲ್ಲಿ ಪಾರ್ಲರಲ್ಲಿ ಹೇಗೆ ವ್ಯಾಕ್ಸ್ ಮಾಡ್ತಾರಲ್ಲ ಅದೇ ರೀತಿ ಮನೇಲಿ ಹೆಂಗೆ ವ್ಯಾಕ್ಸ್ ಮಾಡ್ಕೋಬೋದು, ಅದಕ್ಕೆ ಏನೆಲ್ಲ ಯೂಸ್ ಮಾಡಬೇಕಾಗುತ್ತೆ ಅಂತ ತೋರಿಸ್ಕೊಡ್ತೀನಿ. ನನ್ನ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ನೆಕ್ಸ್ಟ್ ವಿಡಿಯೋ ವಾಚ್ ಮಾಡಿ. ಥ್ಯಾಂಕ್ ಯು ಫಾರ್ ವಾಚಿಂಗ್ ವಿಡಿಯೋ. ಬಾಯ್ ಬಾಯ್, ಟೇಕ್ ಕೇರ್.